ಡಿಸಿಎಂ ಡಿಕೆಶಿ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಮೈಸೂರಿನಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರಜ್ವಲ್ ವಿಡಿಯೋ ಹರಿಬಿಟ್ಟವರ ವಿರುದ್ಧ ಜೆಡಿಎಸ್ ಸಿಡಿದೆದ್ದಿದೆ. ಪೆನ್ಡ್ರೈವ್ ಹಂಚಿದ ನಾಯಕರನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿದ್ದಾರೆ ಕಾರ್ಯಕರ್ತರು. ಶಾಸಕ ಜಿಟಿಡಿ ಸಾರಾ ಮಹೇಶ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾದರು. ಸಿದ್ಧಾರ್ಥನಗರದ ಹಳೆ ಡೈರಿ ಬಳಿ ಜೆಡಿಎಸ್ ನಡೆಸಿದ ಪ್ರತಿಭಟನೆಯ ದೃಶ್ಯ ಇದು. ಎಸ್ಐಟಿ ತನಿಖೆ ಬೇಡ, ಸಿಬಿಐ ತನಿಖೆಗೆ ಕೊಡಿ ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಹಾಕಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಡಿಸಿಎಂ ಡಿಕೆಶಿ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೈಸೂರಿನಲ್ಲಿ ಜೆಡಿಎಸ್ ಕಾರ್ಯಕರ್ತರು ನಡೆಸಿದಂತ ಪ್ರತಿಭಟನೆ, ಶಾಸಕ ಜಿಟಿಡಿ ಸಾರಾ ಮಹೇಶ್ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾದರು. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಪ್ರಕರಣದ ಬಗ್ಗೆ ಎಸ್ಐಟಿ ತನಿಖೆ ಬೇಡ, ಸಿಬಿಐ ತನಿಖೆ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ ಕಾರ್ಯಕರ್ತರು. ರಾಜ್ಯದಾದ್ಯಂತ ಜೆಡಿಎಸ್ ಕರೆ ಕೊಟ್ಟಿರುವಂತಹ ಪ್ರತಿಭಟನೆ, ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಬಹಳ ದೊಡ್ಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೆನ್ಡ್ರೈವ್ ಹಂಚಿದ ನಾಯಕರನ್ನ ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು. ಪ್ರಜ್ವಲ್ ವಿಡಿಯೋ ಹರಿಬಿಟ್ಟವರ ವಿರುದ್ಧ ಜೆಡಿಎಸ್ ಸಿಡಿದೆದ್ದಿದೆ. ನ್ಯಾಯಸಮ್ಮತವಾದಂತಹ ತನಿಖೆ ಆಗಬೇಕು ಈ ಪ್ರಕರಣದಲ್ಲಿ ಅಂತ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ಮೈಸೂರು ರಾಮನಗರದ ದೃಶ್ಯಗಳನ್ನ ನೋಡ್ತಾ ಇದೆ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಬಹಳ ಜೋರಾದಂತಹ ಪ್ರತಿಭಟನೆ ಜೆಡಿಎಸ್ ನಿಂದ ನಡೀತಾ ಇದೆ. ಮೈಸೂರು ಮತ್ತು ರಾಮನಗರದಲ್ಲಿ ನಡೆದಂತ ಪ್ರತಿಭಟನೆಯ ದೃಶ್ಯ ಇದು. ಬಹಳ ಜೋರಾದ ಪ್ರತಿಭಟನೆಯನ್ನ ಜೆಡಿಎಸ್ ನಡೆಸ್ತಾ ಇದೆ. ಜೆಡಿಎಸ್ ಕೈಗೆ ಸಿಕ್ಕಂತಹ ಬಹಳ ಪ್ರಬಲವಾದಂತಹ ಅಸ್ತ್ರ ಇದು. ಪೆನ್ ಡ್ರೈವ್ ಕೇಸ್ನ ಹಿಂದೆ ಡಿಕೆಶಿ ಕೈವಾಡ ಅನ್ನೋ ಆರೋಪ ಕೇಳಿ ಬರ್ತಾ ಇದ್ದಂತೆ ಜೆಡಿಎಸ್ ಸಿಡಿದೆದ್ದಿದೆ. ಹೋರಾಟ ಒಂದೇ ನಮ್ದು, ಸಂತ್ರಸ್ತೆಯರ ರಕ್ಷಣೆಗೋಸ್ಕರ ಸಿಬಿಐ ತನಿಖೆಗೆ ಇದನ್ನ ಒಪ್ಪಿಸಿ ಯಾರ್ಯಾರು ತಪ್ಪಿತಸ್ಥಿದ್ದಾರೆ, ಪೆನ್ ಡ್ರೈವ್ ಎಲ್ಲಿ ತಯಾರಾಯ್ತು, ಚೆನ್ನೈ ಕಂಪ್ನಿನಲ್ಲಿ 3 ಕೋಟಿ ಕೊಟ್ಟು ಏನ್ ಪರ್ಚೇಸ್ ಮಾಡಿದಿರಿ, ನೀವು ಆಸ್ಟ್ರೇಲಿಯಾದಲ್ಲಿ ಲ್ಯಾಬೋರೇಟರಿನಲ್ಲಿ ಯಾವ್ಯಾವ ರೀತಿ ತಯಾರು ಮಾಡಿದಿರಿ, ಅಂತಾರಾಷ್ಟ್ರೀಯ ಜಾಲದವರು ಕೂಡ ಸೇರಿದ್ದಾರೆ, ಅದ್ರ ಜೊತೆ ನೀವು ಸೇರಿ ಇದೇನ್ ಮಾಡಿದಿರಿ, ಇದನ್ನ ಕೂಡಲೇ ಸಿಬಿಐ ತನಿಖೆಗೆ ಒಪ್ಪಿಸ್ಬೇಕು, ನ್ಯಾಯ ಸಿಗಲೇಬೇಕು ಅಂತಕ್ಕಂಥ ನಮ್ಮ ಹೋರಾಟ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.